ವೆಲ್ಕಮ್ ಬ್ಯಾಕ್ ಟು ಬಿಸಿ ರುಚಿ. ಇವತ್ತು ಪನ್ನೀರ್ ಡ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಒಂದು ಪ್ಲೇಟ್ ತಗೊಳ್ಳಿ, ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನ, ಒಂದು ಸ್ಪೂನು, ಸ್ವಲ್ಪ ಧನಿಯಾ ಪುಡಿ, ಸ್ಪೂನು, ಅಚ್ಕಾರದ ಪೌಡ್ರು 1 ಸ್ಪೂನು, ಮೆಣಸು ಪೌಡ್ರು 1 ಸ್ಪೂನು, ಪನ್ನೀರಲ್ಲಿ ಪ್ರೋಟೀನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಪನ್ನೀರ್ ಡ್ರೈ ಈ ಥರ ಮಾಡಿಕೊಂಡು ತಿನ್ಬೋದು. 2-3 ಸ್ಪೂನು ಮೊಸರು ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕೊಳ್ಳಿ. ಈಗ ಪನ್ನೀರನ್ನ ನಿಮ್ಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ದೊಡ್ಡದಾಗಿನೂ ಕಟ್ ಮಾಡ್ಕೋಬೋದು. ನಿಮ್ಮ ಇಷ್ಟ ಅನುಸಾರವಾಗಿ ಮಾಡ್ಕೋಬೋದು. ಇದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದಾನ, ಸೊ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರು ಹಾಕಿದ್ದೀನಲ್ಲ, ತುಂಬಾ ರುಚಿಯಾಗಿರುತ್ತೆ ಪನ್ನೀರ್ ಡ್ರೈ. ಹೋಟೆಲಲ್ಲಿ ಹೋಗಿ ಪನ್ನೀರ್ ಡ್ರೈ ಆರ್ಡ್ರ್ ಮಾಡಿಕೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಈ ಥರ ಪನ್ನೀರ್ನ ಮನೆಯಲ್ಲೇ ಮಾಡಿಕೊಂಡು ಪನ್ನೀರ್ ಡ್ರೈನ ಮನೆಯಲ್ಲೇ ಮಾಡ್ಕೋಬೋದು. ನಿಮಗೆ ದುಡ್ಡು ಸೇವ್ ಆಗುತ್ತೆ, ಆಮೇಲೆ ಮನೆ ಫುಡ್ಡು ಆರೋಗ್ಯಕ್ಕೂ ಒಳ್ಳೆಯದು. ತುಂಬಾ ರುಚಿಯಾಗಿರುತ್ತೆ ಪನ್ನೀರ್ ಡ್ರೈ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಮೇಲೆ ಪನ್ನೀರ್ ಡ್ರೈ ನೀವು ಯಾವ ಥರ ಮಸಾಲ ಮಿಕ್ಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಒಂದು ಪಾತ್ರೆ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಮೇಲ್ಗಡೆ ಅಷ್ಟೇ ಫ್ರೈ ಮಾಡ್ಕೊಳ್ಳೋದನ್ನಷ್ಟೇ. ಕಾರ್ನ್ಫ್ಲೋರ್ ಹಾಕಿದ್ನಲ್ಲ, ಬೇಗನೆ ಹೊಳಸಿ ಹಾಕೊಳ್ಳಿ. ಫ್ಲೇವರಿಗೆ ಅನುಸಾರವಾಗಿ ಸ್ವಲ್ಪ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಅದು ಫ್ಲೇವರ್ ಇರಲಿ ಅಂತ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ನಿಧಾನಕ್ಕೆ ಹೊಳಸಿ ಹಾಕೊಳ್ಳಿ, ಬೇಗನೆ ಹೊಳಸಿ ಹಾಕೊಳ್ಳಿ, ಇಲ್ಲಾಂದರೆ ಸೀದಾ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಪನ್ನೀರ್ ಏನು ಅಷ್ಟೊಂದು ಸೀದೆ ಏನು ಹೋಗಲ್ಲ. ಸೊ ಮೇಲ್ಗಡೆದ್ದು ಸ್ಟಫಿಂಗ್ ಇರುತ್ತಲ್ಲ, ಸೊ ಅದಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಾಡಿದರೆ ಸಾಕಾಗತ್ತೆ ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ ಪನ್ನೀರು ಡ್ರೈ. ನೋಡಿ, ಪನ್ನೀರ್ ಡ್ರೈ ರೆಡಿ ಆಯಿತು. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು. ಪನ್ನೀರ್ನ ನಾವು ಬೇಗ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಈ ಥರ ಸೈಡ್ ಡಿಶ್ ಆಗಿ ರಾತ್ರಿ ಊಟಕ್ಕೆ ಇಲ್ಲ ಸಾಯಂಕಾಲ ಟೀ ಜೊತೆ ಈ ಥರ ಮಾಡ್ಕೋಬೋದು. ನೋಡಿ, ಪನ್ನೀರ್ ಡ್ರೈ ರೆಡಿ ಆಯ್ತು. ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ. ಥ್ಯಾಂಕ್ ಯು.